ಚಿಕ್ಕೋಡಿ ಜೈನ ಮುನಿ ಹತ್ಯೆ ಪ್ರಕರಣಕ್ಕೆ ಐಸಿಸ್ ಟಚ್ ಕೊಟ್ಟಿದೆ ಬಿಜೆಪಿ, ಇದಕ್ಕೆ ಸಾಕ್ಷ್ಯ ಇದ್ರೆ ಕೊಡಿ ಅಂತ ಹೇಳ್ತಾ ಇದೆ ಕಾಂಗ್ರೆಸ್. ಚಿಕ್ಕೋಡಿ ಜೈನಮುನಿ ಹತ್ಯೆ ಪ್ರಕರಣ ಐಸಿಸ್ ಟಚ್ ಕೊಟ್ಟಿದೆ ಬಿಜೆಪಿ, ಇದೀಗ ಜೈನಮುನಿ ಹತ್ಯೆಗೆ ಐಸಿಸ್ ಚಿತಾವಣೆ ಇದೆ ಅನ್ನೋದು ಅವರ ಆರೋಪವೂ ಆಗಿದೆ. ಬಿಜೆಪಿ ನಾಯಕರ ಆರೋಪಕ್ಕೆ ಇದೀಗ ಸಾಕ್ಷ್ಯವನ್ನ ಕಾಂಗ್ರೆಸ್ ನಾಯಕರು ಕೇಳ್ತಾ ಇದ್ದಾರೆ. ಸಿಬಿಐಗೆ ಕೊಡಿ ಎಂದ ಬಿಜೆಪಿಗೆ ಕಾಂಗ್ರೆಸ್ ತಿರುಗೇಟನ್ನ ಕೊಟ್ಟಿದೆ. ಅಲ್ಲಿ ನೋಡಿದ್ರ ಆ ಕೊಲೆಗಡಕರು ಭಯೋತ್ಪಾದಕರು ಮಾಡಂಗಿಲ್ಲ, ಆ ರೀತಿ ಚಿತ್ರಹಿಂಸೆಯನ್ನ ಮಾಡಿ ಕರೆಂಟ್ ಶಾಕ್ ಕೊಟ್ಟು ಕೊಲ್ತಾರಂದ್ರ ಭಾರತದೊಳಗ ಹಂಗ್ಯಾರು ಮಾಡಾಕಿಲ್ಲ. ನಮಗ ಅನಿಸ್ತದ ಇದು ವಿದೇಶಿ ಕೈವಾಡದ, ಉಗ್ರಗಾಮಿಗಳ ಕೈವಾಡದ, ಇದು ಐಸಿಸ್ ಉಗ್ರರ ಚಿತಾವಣೆಯಿಂದ ಆಗೈತೆ ಅಂತ ನನಗೆ ಅನಿಸ್ತಾ ಇದೆ. ಇದರೊಳಗೇನೋ ಹಿಡನ್ ಅಜೆಂಡಾ ಅದ ನನಗೆ ಕಾಣಿಸ್ತದ. ಮತ್ತೆ ಇವರಿಬ್ಬರಿಂದ ಆಗಿಲ್ಲ, ಹಿಂದೆ ಏನೋ ಇದಕ್ಕೆ ಪಿತೂರಿ ಅದ. ಯಾರು ಹಿಂದದಾರ ಅದನ್ನ ಅವ್ರನ್ನು ಸಹಿತ ಅದನ್ನ ಹುಡುಕಿ ತೆಗಿಬೇಕು, ತೆಗೆದು ಕೊಡ್ಬೇಕು. ನಿಮಗೆ ಆಗದೆ ಇದ್ರ ಸಿಬಿಐ ಕೊಡ್ರಿ. ಎರಡನೇ ಆರೋಪಿಯನ್ನ ಮೊದಲೇ ಮಾಡೋದು, ಒಂದನೇ ಆರೋಪಿಯನ್ನು ಎರಡನೇ ಮಾಡೋದು, ಆರೋಪಿ ಹೆಸರು ಹೇಳದೆ ಇರೋದು, ಅದಾದ ನಂತರ ಆರೋಪಿ ಹೆಸರನ್ನ ಹೇಳೋದು, ಆಮೇಲೆ ತನಿಖೆ ಪೂರ್ಣ ಆಗೋಕ್ಕಿಂತ ಮೊದಲನೇ ಸ್ವಾಮೀಜಿ ಅವರು ರೊಕ್ಕದ ವ್ಯವಹಾರನಾಗಿ ತೊಡಗಿದ್ರೆ ಅಂತ ಹೇಳುವಂಥದ್ದು, ಈ ಎಲ್ಲ ನೋಡಿದ್ರೆ ಪೊಲೀಸರು ಯಾವುದೋ ಒತ್ತಡಕ್ಕೆ ಕೆಲಸ ಮಾಡ್ತಾ ಇದ್ದಾರೆ, ಫೇರ್ ಆಗಿ ತನಿಖೆ ಆಗೋದಿಲ್ಲ ಅನ್ನೋದನ್ನ ಸರಿಯಾಗಿ ಜನರು ಹೇಳ್ತಾ ಇದ್ದಾರೆ. ನಾನು ಅಲ್ಲಿ ಹೋದ ನಂತರ ನನ್ನ ಗಮನಕ್ಕೂ ಬಂದಿದ್ದು, ಹಿಂಗಾಗಿ ಈ ತನಿಖೆ ಮೇಲೆ ನಮ್ಗೆ ವಿಶ್ವಾಸ ಇಲ್ಲ. ಅದಕ್ಕೆ ಸಿಬಿಐ ತನಿಖೆ ಮಾಡ್ಬೇಕಂತ ನಿನ್ನೆ ಆಗ್ರಹ ಮಾಡಿದ್ದನ್ನು ಇವತ್ತು ಆಗ್ರಹ ಮಾಡಿದ್ರು. ಮಾನ್ಯ ಬಿಜೆಪಿ ನಾಯಕರಿಗೆ ಎಲ್ಲರಿಗೂ ಕೂಡ ಹೇಳ್ತಾ ಇದ್ದೀನಿ, ದಯವಿಟ್ಟು ತಮ್ಮ ಹತ್ರ ಏನಾದರೂ ಮಾಹಿತಿ ಇದ್ರೆ ಜೈನ್ ಮುನಿ ಅವರ ಮಹಾರಾಜರ ಕೊಲೆ ಪ್ರಕರಣದಲ್ಲಿ ದಯವಿಟ್ಟು ಅದು ಗೃಹ ಇಲಾಖೆಗೆ ತಾವು ದಯವಿಟ್ಟು ಸಲ್ಲಿಸಿ. ಮೀಡಿಯಾ ಮುಂದೆ ಬಂದು ಉಗ್ರವಾದಿಗಳ ಶಂಕೆ ಇದೆ ಅದು ಇದು ಅಲ್ಲ, ಏನಾದರೂ ಪುರಾವೆಗಳಿರ್ಬೋದು, ಸಾಕ್ಷಿಗಳಿರ್ಬೋದು, ದಾಖಲೆಗಳಿರ್ಬೋದು, ದಯವಿಟ್ಟು ತನಿಖಾ ಏನು ಏಜೆನ್ಸಿಗಳಿದೆ ಅವ್ರಿಗೆ ಕೊಡಿ, ಸುಮ್ಮನೆ ಗಾಳಿನಲ್ಲಿ ಗುಂಡು ಹಾರಿಸೋದಲ್ಲ. ಪೊಲೀಸ್ ಇಲಾಖೆ ಸಮರ್ಥರಿದ್ದಾರೆ, ತಕ್ಷಣ ಅವರನ್ನ ಅರೆಸ್ಟ್ ಮಾಡಿದ್ದಾರೆ, ಈಗಾಗಲೇ ತನಿಖೆ ಶುರುವಾಗಿದೆ. ಅಷ್ಟರಲ್ಲೇ ಸಿಬಿಐಗಾಗಲಿ ಮತ್ತೊಂದು ಏಜೆನ್ಸಿಗಾಗಲಿ ಕೊಡ್ತಕ್ಕಂಥ ಅಗತ್ಯತೆ ಕಾಣೋದಿಲ್ಲ. ಈಗ ಸದ್ಯದಲ್ಲಿ ನಾವು ನಮ್ಮ ಇಲಾಖೆಯಲ್ಲಿ ತನಿಖೆಯನ್ನು ಪ್ರಾರಂಭ ಮಾಡಿದ್ದಾರೆ, ತನಿಖೆ ಮುಗಿದ ಮೇಲೆ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ. ಮೂರು ಜನ ಯಾರಿದ್ದಾರೆ ಬರೀ ದುಡ್ಡಿಗೋಸ್ಕರ ಅಂತನ್ನುವಂಥದ್ದು ನನಗೇನು ಅನಿಸಲ್ಲ. ಇದರ ಹಿಂದೆ ಇನ್ನೋ ಏನೋ ಅವರ ವ್ಯೂಹ ಏನೋ ಒಂದು ಷಡ್ಯಂತ್ರ ಇದೆ, ಸೊ ಅದನ್ನು ಭೇದಿಸಿ ತೆಗಿಬೇಕು. ಅಹಿಂಸಾವಾದಿ ಇದ್ದಂಥ ವ್ಯಕ್ತಿಯನ್ನು ಕೊಲೆ ಮಾಡ್ತಾರೆ ಅಂತಂದ್ರೆ ನಾಳೆ ಇನ್ನೇನು ಬೇಕಾದಾಗ್ಬೋದು, ಇದೇ ಮಾದರಿ ಆಗ್ಬೋದು.